ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಗಾಡಿನ ಸ್ವಲ್ಪ ಮಾಡಿಫೈ ಮಾಡಿಸೋಣ ಅಂತ ಹೋಗ್ತಿದ್ದೀನಿ. ಇಲ್ಲೇ BTM ಅಲ್ಲಿ ಇರೋ Htrz ಮೋಟರ್ಸ್ ಅಂತ. ಮಾಡಿಫೈ ಅಂದರೆ ಜಾಸ್ತಿ ಏನೂ ಅಲ್ಲ, ಜಸ್ಟ್ ಒಂದು ಎಕ್ಸಾಸ್ಟ್ ಹಾಕ್ಸೋಣ ಅಂತ. ಸೈಲೆನ್ಸರ್ ಚಿಕ್ಕದಾಗಿ ಕೆಳಗಡೆ ಕೊಟ್ಟಿದ್ದಾರೆ. ಹಾಕ್ಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಇರಲಿಲ್ಲ. ಮತ್ತು ನನ್ನ ಹಳೆ ಗಾಡಿಗೂ ಹಾಕ್ಸ್ಬೇಕು ಅಂತ ಅವಾಗಿಂದನೂ ಅಂದ್ಕೊಂಡಿದ್ದೆ, ಬಟ್ ಆ ಟೈಮಲ್ಲಿ ಹಾಕ್ಸೋಕ್ಕಾಗಿಲ್ಲ. ಮತ್ತು ಈ ಗಾಡಿ ತಗೊಂಡೆ. ಇದು ತಗೊಂಡು ಈಗ ಜುಲೈಗೆ 1 ಇಯರ್ ಆಯಿತು. ಸೊ ಇವತ್ತು ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದೆ, ಇವತ್ತು ಹೋಗ್ತಿದ್ದೀನಿ. ಹೋಗಿ ತೋರಿಸ್ತೀನಿ ನಿಮಗೆ ಯಾವುದು ಏನು ಅಂತ, ಪ್ರೈಸಸ್ ಎಲ್ಲ ಅಲ್ಲೇ ತೋರಿಸ್ತೀನಿ. Htrz ಮೋಟರ್ಸಲ್ಲಿ ನಿಮಗೆ ಬೈಕ್ ಆಕ್ಸೆಸರೀಸ್ ಮಾಡಿಫೈ ಮಾಡೋಕ್ಕೆ ಎಲ್ಲ ಥರನೂ ಸೂಪರಾಗಿ ಅಲ್ಲಿ ಅವೈಲಬಿಲಿಟಿ ಇದೆ. ಬನ್ನಿ, ಹೋಗ್ಕೊಂಡು ಒಂದ್ಸಲಿ ನೋಡಿ ಹಾಕ್ಸ್ಕೊಂಡು ಬರೋಣ. Close your eyes. Close your eyes.